Hello guys, welcome back to the channel. Nonsense and new not the absolute trader. So channel also prayer they to like, share, comment, mari, subscribe, mari hagi bell button out nama matra mari bedi. So ivattina video bandbittu nan tumba modification videos hakidini R15 mele nan gaadi melene on almost 2-3 part bandide. So ivattina video bandbittu ya modification ant helidare idu wrapping modification. So nan ivaga ning torsak hogtiruvanta gaadi bandbittu 2022 R15 V4 orange red color idu. So aa gaadina nan friend behind the camera tanai avaru idare. So avaru maatsiruvanta modifications so crazy aagi maatsidare. So ee gaadi lene modification maatsidare anta naan nimge ee video alli telisikortini. So bani start maadana. So friends ide nodi gaadi. So first look comment maadi hegide anta. So crazy aagi maatsidare nam friend avaru thumba ishta aitu. So onnondagi helta hogibittini. Main bandbittu first nanu accessories bartini. So accessories yenen aksavare andre stealth mirror aksidare. So idu nodi ivaga close agide idu open. So adu eshtu use agutte illa adu avarge kelbeku but look matra astu stealth aerodynamic mirror anta heltare. So looks nodi heek kanute. Amele second accessory bandbittu nimge hjg avara owl faced design do idu fog lamps. So idu bandi 2000 ಆಮೇಲೆ ಇದು 2500. ಸೊ ಕೌಂಟ್ ಮಾಡ್ಕೊಳ್ಳಿ ಎಷ್ಟು ಆಗ್ತಿದೆ ಅಂತ. ಆಮೇಲೆ ಕಂಪ್ನಿ ಫಿಟೆಡ್ ಫ್ರೇಮ್ ಸ್ಲೈಡರ್ಸ್. ಸೊ ಇದೊಂದು 2000. ಸೊ ಆ್ಯಡ್ ಮಾಡ್ತಾ ಇರಿ ಹಂಗೇನೆ. ಲಾಸ್ಟಲ್ಲಿ ಒಂದು ಟೋಟಲ್ ಸಮ್ ಅಮೌಂಟ್ ಹೇಳ್ತೀನಿ ನಾನು. ಆಮೇಲೆ ಬೋಬೋದು ಮೊಬೈಲ್ ಹೋಲ್ಡರ್ ವಿತ್ ಚಾರ್ಜಿಂಗು. ಸೊ ಇದೊಂದು 1800. ಆಮೇಲೆ ಹ್ಯಾಂಡ್ ಗ್ರಿಪ್ಸ್ ಒಂದು 250. ಅದು ಬಿಟ್ಟು ನಿಮಗೆ ಇಂಡಿಕೇಟರ್ಸ್ ಬರುತ್ತೆ 4 ಸೆಟ್ಟು. ಸೊ ಈಚ್ ಪೀಸ್ ಬಂದು 500 to 550. ಸೊ ಇದೊಂದು ಇದೇ ಒಂದು 2000 ರೂಪಾಯಿ ಆಗ್ಬಿಟ್ಟೈತೆ. ಅದು ಬಿಟ್ಟು ಟೈಲ್ಟ್ ಐ ಡಿ ಬಂದು ನಿಮಗೆ 1000 ರೂಪಾಯಿ. ಸೊ ಅದು ಬಿಟ್ಟು ಇವಾಗ ಲಾಸ್ಟ್ ಪಾರ್ಟ್ ಉಳಿದಿರೋದು ವ್ರ್ಯಾಪು. ಸೊ ವ್ರ್ಯಾಪಿಂಗಿಗೆ ಇವ್ರು ಸ್ಪೆಂಡ್ ಮಾಡಿರೋದು ಬಂದು 4000 ರೂಪಾಯಿ. ಸೊ ಎಲ್ಲ ಡೀಟೇಲ್ಸು ಕೆಳಗೆ ಕೊಟ್ಟಿರ್ತೀನಿ ಲಿಸ್ಟೆಲ್ಲ. ಸೊ 4000 ರೂಪಾಯಿ ವ್ರ್ಯಾಪ್ಗೆ. ಆಮೇಲೆ ಅವ್ರ ಫೇವ್ರೇಟ್ ನಂಬರ್ ಅನ್ಸುತ್ತೆ 24 ಅಂತ. ಈ ಕಡೆನೂ ಹಾಕ್ಸಿದ್ದಾರೆ, ಈ ಕಡೆ ಮತ್ತು ಆ ಕಡೆನೂ ಹಾಕ್ಸಿದ್ದಾರೆ. ಹಾಂ, ಮೇನ್ ಬಂದು ಸೀಟ್ ಕವರ್ ಕೂಡ ಹಾಕ್ಸಿದ್ದಾರೆ ಕಂಪ್ನಿ ಫಿಟೆಡ್ಡು. ಸೊ ಇದೊಂದು 500 ರೂಪಾಯಿ. ಆಮೇಲೆ ನಮ್ಮ ಫ್ರೆಂಡ್ ಏನು ಹೇಳ್ತಾವ್ರೆ ಅಂದರೆ ಇಲ್ಲಿ ನೋಡಿ 24 ಅವ್ರ ಫೇವ್ರೇಟ್ ನಂಬರು, ಕರೆಕ್ಟ್ ನಾನು ಅಬ್ಸರ್ವ್ ಮಾಡಿರಲಿಲ್ಲ. ಸೊ 24 ಹಾಕ್ಸಿದ್ದಾರೆ. ಸೊ ಅದಕ್ಕೆ 4000 ಕೊಟ್ಟು ಹಾಕ್ಸಿದಾರಂತೆ KA05 ಜಯನಗರ ರಿಜಿಸ್ಟ್ರೇಷನ್ನು. ಸೊ ಕ್ರೇಜ್ ಆಗಿದೆ, ನಿಮ್ಮ ಥಾಟ್ಸ್ ಏನೇನಿದೆ ಅಂತ ವಿಡಿಯೋಲಿ ಹೇಳಿ. ಸೊ ಈ ಗಾಡಿ ನಾನು ಸ್ವಲ್ಪ ಸ್ಪಿನ್ ತೊಗೊತೀನಿ ನಾನು, ಹಂಗೆ ಗಾಡಿ ಬಗ್ಗೆನೂ ಮಾತಾಡ್ತೀನಿ. ಸೊ ಈ ಗಾಡಿಗೆ ಬಂದುಬಿಟ್ಟು ನಿಮಗೆ ಸಿಕ್ಸ್ ಶಿಫ್ಟರ್ ಎಲ್ಲ ಸಿಗೋದಿಲ್ಲ, ಬಟ್ ಹೆವಿ ಮಾಡಿಫಿಕೇಶನ್ ಮಾತ್ರ ಸೈಕಾಗಿ ಮಾಡಿಸೋರೆ. ಏನಿಲ್ಲ ಅಂದರೆ ಒಂದು 20,000 to 25,000 ಖರ್ಚು ಮಾಡಿದ್ದಾರೆ ಗಾಡಿ ಮೇಲೆ. ಇನ್ನೂ ಏನೇನೋ ಪ್ಲ್ಯಾನ್ಸ್ ಐತಂತ ಆ್ಯಕ್ಚುಲಿ ನಾನು ಅದೇ ಹೇಳಿದೆ ಅವ್ರಿಗೆ. ಒಂದು ಬಬಲ್ ವೈಸರು ಮತ್ತು ವಿಂಗ್ಲೆಟ್ ನನ್ನ ಪ್ರಕಾರ ಈ ಗಾಡಿಗೆ ನಾನು ನೋಡಿಲ್ಲ ಹೇಗೆ ಕಾಣುತ್ತೆ ಅಂತ, ಬಟ್ ವೈಸರ್ ಹಾಕ್ಸಿದ್ರೆ ಮಾತ್ರ ಕ್ರೇಸಾಗಿ ಕಾಣುತ್ತೆ. ಅದೊಂದು ಹಾಕಿದ್ರೆ ನನ್ನ ಪ್ರಕಾರ ಈ ಗಾಡಿ ಫುಲ್ ಕಂಪ್ಲೀಟಾಗಿ ಕಾಣುತ್ತೆ. ನಮ್ಮ ಗಾಡಿಗೂ ಆ್ಯಕ್ಚುಲಿ ವ್ರ್ಯಾಪ್ ಮಾಡಿಸ್ತೀನಿ ರೀಸೆಂಟಾಗಿ, ಐ ಮೀನ್ ಬೇಗನೆ ಮಾಡಿಸ್ತೀನಿ, ಅದ್ರದ್ದು ವೀಡಿಯೋ ಬರುತ್ತೆ, ವೇಟ್ ಮಾಡ್ತಾ ಇರಿ. ಬಟ್ ಇವಾಗ ಮಾತಾಗ್ತಾ ಇರೋದು ಈ ಗಾಡಿದು. ಸೊ ಬನ್ನಿ, ಒಂದು ಶಾರ್ಟ್ ಸ್ಪಿನ್ ತೊಗೊಂಡು ವೀಡಿಯೋನ ಎಂಡ್ ಮಾಡೋಣ. ಸೊ ನಿಮ್ಗೊಂದು ಐಡಿಯಾ ಹೇಳಿದ್ದು ನಾನು ಅಷ್ಟೇ ವೀಡಿಯೋ ಮುಖಾಂತರ ನಿಮಗೆ ಹೇಗೆ ಒಂದು V4ನ ಮಾಡಿಫೈ ಮಾಡಿಸ್ಬೋದು ಅಂತೇಳಿ. ಸೊ ಅದಕ್ಕೋಸ್ಕರ ಈ ವಿಡಿಯೋ, ಇನ್ನೇನಿಲ್ಲ, ನಂಗೆ ತುಂಬ ಇಷ್ಟ ಆಯಿತು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಯಾಕಂದರೆ ನನ್ನ ಮಾಡಿಫಿಕೇಶನ್ ವೀಡಿಯೋ ಏನೇ ಇದೆ ತುಂಬ ಸಪೋರ್ಟ್ ಕೊಟ್ಟಿದ್ದೀರ ನೀವೆಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ನಿಮಗಾಗಿ. ಸೊ ಬನ್ನಿ. ಸೊ ಫ್ರೆಂಡ್ಸ್, ಇವಾಗ ಯಮಹಾ R15 V4 ರೆಡ್ ಕಲರ್, ಚೆರಿ ರೆಡ್ ಏನೋ ಹೇಳ್ತಾರಪ್ಪ ಇದಕ್ಕೆ, ಬಾಯಿಗೆ ಬರ್ತಲ್ಲ. ಸೊ ಈ ಗಾಡಿನ ಓಡಿಸೋಣ. ಆಮೇಲೆ ತನಯ್ಯವರು ನನ್ನ ಗಾಡಿ ತೊಗೊಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ ಫಾಗ್ ಲ್ಯಾಂಪ್ದು ಇವೆಲ್ಲ ಐತೆ ಇಲ್ಲಿ. ಬ್ರೋ, ಫಾಗ್ ಲ್ಯಾಂಪ್ ಒಂದ್ಸರಿ ತೋರಿಸಿ ಬ್ರೋ. ಇಷ್ಟೇನಾ? ಸೊ ಇಲ್ಲಿ ನೋಡಿ ಫಾಗ್ ಲ್ಯಾಂಪು ಆನ್ ಮಾಡಿದ್ದೀನಿ, ಕ್ರೇಸ್ ಆಗಿದೆ. ಬಟ್ ಡೇ ಟೈಮ್ ಅಲ್ಲ, ಸೊ ಏನು ಗೊತ್ತಾಗೋದಿಲ್ಲ ಹೇಗೆ ಇದರ ಥ್ರೋ ಇದೆ ಅಂತ. ಈವ್ನಿಂಗ್ ಟೈಮ್ ಗೊತ್ತಾಗುತ್ತೆ, ಅದರಲ್ಲಿ ಎಲ್ಲೋ ಲೈಟು ಬರುತ್ತೆ. ಹಾಂ, ಇಲ್ಲಿ ನೋಡಿ ಎಲ್ಲೋ, ಇದು ಗಾರ್ ಸೆಕ್ಷನಲ್ಲೆಲ್ಲ ತುಂಬ ಯೂಸ್ ಆಗುತ್ತೆ. ಗಾರ್ ಸೆಕ್ಷನಲ್ಲಿ ವಾರ್ಮ್ ವೈಟು ಎಲ್ಲೋ ಕಲರ್ ನಿಮಗೆ ಒಳ್ಳೆ ವಿಸಿಬಿಲಿಟಿ ಕೊಡೋದು. ಫಾಗ್ ಆಮೇಲೆ ಮಂಜು ಎಲ್ಲಿರುತ್ತಲ್ಲ ಆ ಟೈಮಲ್ಲಿ ನಿಮ್ಗೆ ಇಂಥ ಲೈಟ್ಸೇ ವರ್ಕ್ ಆಗೋದು. ನಿಮ್ಮ LED ಎಲ್ಲ ವರ್ಕ್ ಆಗೋದೇ ಇಲ್ಲ. ಬ್ರೋ, ಆಫ್ ಆಯ್ತಾ?
ಸೊ ಓಕೆ, ಇವಾಗ ಸೊ ಈ ಗಾಡಿ ಮೆಕ್ಯಾನಿಸಮ್ ನನಗೆ ಹೆವಿ ಇಷ್ಟ. ಹೇಳ್ದಂಗೆ ಸ್ಟಾರ್ಟು ಸ್ಟಾಪು ರನ್ ಎಲ್ಲ ಇದರಲ್ಲೇ. ಸೊ ಆಫ್ ಮಾಡಬೇಕಂದ್ರೆ ಹಿಂಗೆ ಇದು ಗಾಡಿ ಇಗ್ನಿಷನ್ ಆನ್, ಆಮೇಲೆ ಸ್ಟಾರ್ಟು. ಸೊ ಗಾಡಿ ಇವಾಗ ಆನ್ ಆಗಿದೆ. ಸೊ ನಮ್ಮ ಗಾಡಿ ಅಲ್ಲಿ ಆನ್ ಆಗ್ತಾ ಇದೆ. ಸೊ ಬನ್ನಿ ತಿರ್ಸೋಣ. ಸೊ ಈ ಗಾಡೀಲಿ ಬಿ ಎಚ್ ಪಿ ಒಂದು ಸ್ವಲ್ಪ ಕಡಿಮೆ ಆಗಿದೆ. ನಮ್ಮ ಗಾಡೀಲೆಲ್ಲ 19.3 ಇದ್ದರೆ ಇದರಲ್ಲಿ ಒಂದು ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ. ಬಟ್ ಇದರಲ್ಲಿ ಏನಂದರೆ ತುಂಬ ರೀಫೈಂಡ್ ಆಗಿದೆ ಇಂಜಿನ್. ನಮ್ಮದು ಏನಂದರೆ ಸ್ವಲ್ಪ ರಾ ಇದೆ, ವಿ ತ್ರೀ ಏನಿದೆಯಲ್ಲ ಒಂದು ಸ್ವಲ್ಪ ರಾ ನೇಚರ್, ಅದ್ರದ್ದು ಒಂದು ಸ್ವಲ್ಪ ರಾ ನೇಚರ್ ವಿತ್ ಮೋರ್ ಕಮಿಟೆಡ್ ಪೊಸಿಷನ್ನು. ಇದು ತುಂಬ ಕಂಫರ್ಟೇಬಲು, 1.5 ಓಡಿಸ್ತಿದ್ದೀನಿ ಅಂತ ಅನ್ನಿಸ್ತಾನೇ ಇಲ್ಲ ನನಗೆ. ಸೊ ಕ್ರೇಜಿ ಏನಂತಾರೆ, ತುಂಬ ಅವ್ರಿಗೆ ಪ್ರಾಬ್ಲಮ್ ಬರ್ತಾಯಿತ್ತು ಅಮ್ಮ ಅವ್ರಿಗೆ, ತುಂಬ ಜನರಿಗೆ ಬ್ಯಾಕ್ ಪೈನು, ತುಂಬ ಜನ ಕಂಪ್ಲೇಂಟ್ ಮಾಡ್ತಿದ್ದಾರೆ ಅಂತೇಳಿ. ಅದಕ್ಕೋಸ್ಕರ ಅವ್ರೇನು ಮಾಡಿದ್ರು, ಹ್ಯಾಂಡಲ್ ಬಾರ್ನ ಒಂಚೂರು ರೇಸ್ ಮಾಡೋರು. ಆಮೇಲೆ ಯಮಹ ಅವರು ಕಸ್ಟಮರ್ಸ್ ರಿಕ್ವೈರ್ಮೆಂಟ್ ಏನಿದ್ದು ಅದನ್ನು ಈ ಸರಿ ಫುಲ್ಫಿಲ್ ಮಾಡಿದ್ದಾರೆ. ಹೆಂಗೆ ಅಪ್ಸೈಡ್ ಡೌನ್ ಫೋರ್ಕ್ಸ್ನ ಕೊಟ್ಟು, ಸೊ ಇದನ್ನು ಕೊಟ್ಬಿಟ್ಟು ಕಸ್ಟಮರ್ ರಿಕ್ವೈರ್ಮೆಂಟ್ಸ್ ಏನೇನಿದೆ ಅವೆಲ್ಲ ಫುಲ್ಫಿಲ್ ಮಾಡಿದ್ದಾರೆ. ಬಟ್ ಏನಂದರೆ ಈ ಬಾಡಿಗೆ ಅಟ್ಲೀಸ್ಟ್ ಒಂದು 100 cc ಜಾಸ್ತಿ ಕೊಡಬೇಕಿತ್ತು. 250 cc ಆ ಥರ ಕೊಟ್ಟಿದ್ದಿದ್ರೆ ತುಂಬಾ ಚೆನ್ನಾಗಿರೋದು ಈ ಗಾಡಿಗೆ. ಈ ಒಂದು 150 cc ಪರ್ಫಾರ್ಮ್ ಸೂಪರ್ ಆಗಿದ್ರು, 250 cc ಇದ್ದಿದ್ರೆ ನಿಮಗೆ ಜಸ್ಟ್ ಇಮ್ಯಾಜಿನ್ ಮಾಡಿ. ಆಮೇಲೆ TFT ಡಿಸ್ಪ್ಲೇ ಮಾತ್ರ ಸೂಪರ್ ಆಗಿದೆ. ಸೊ ಮಾಡಿಫಿಕೇಶನ್ ಪಾರ್ಟಲ್ಲಿ ಮಿರರ್ಸ್ ಒಂದು, ಸೊ ನೋಡಿ ಹೇಗೆ ಅಂದರೆ ಅದು ಮಿರರ್ ಓಪನ್ ಮಾಡಿಲ್ಲ ಅಂದರೆ ನಿಮ್ಗೆ ಗೊತ್ತೇ ಆಗಲ್ಲ ಅದು ಮಿರರ್ ಅಂತ ಹೇಳಿ, ಆ ಥರ ಮಿರರ್ಸ್ ಇದು. ಸೊ ಹೆವಿ ಖರ್ಚು ಮಾಡೋರು ಬಿಡಿ, 20-25 thousand ಖರ್ಚು ಮಾಡೋರೆ ಕ್ರೇಜಿಯಾಗಿ. ಆಮೇಲೆ ಮೊಬೈಲ್ ಹೋಲ್ಡರು ಬೋಬೋ ಸೆಂಟ್ರಿಗೆ ಹಾಕ್ಸ್ಬಿಟ್ಟವ್ರಪ್ಪ ಅವರು, ಸೆಂಟ್ರಿಗೆ ಹಾಕ್ಸ್ಬಿಟ್ರೆ ನಿಮ್ಗೆ ಏನಂದರೆ ರೈಡಿಂಗ್ ಟೈಮಲ್ಲಿ ನೀವು ನಿಮ್ಮ ವ್ಯೂ ಒಂದು ಕೊಡ್ಬೋದು ಕಷ್ಟ ವ್ಯೂವರ್ಸ್ಗೆ. ಸೊ ಆ ಥರ ಒಂದು ಇದು ಚೆನ್ನಾಗಿದೆ. ತುಂಬ ಜನ ಸೈಡ್ ಹಾಕ್ತಾರೆ, ಬಟ್ R15 ಯೂಶಲಿ ನಾನು ಸೆಂಟ್ರಲ್ ಹಾಕ್ಸೋದನ್ನೇ ನಾನು ನೋಡೋದು. ಅದು ಬಿಟ್ಟು ಇನ್ನೇನು ಹೇಳಿ, ಗಾಡಿ ಬಗ್ಗೆ ಮಾತ್ರ ಸೂಪರ್, ಹೆವಿ ಕಂಫರ್ಟ್. ಆಮೇಲೆ ಅವರು ಸೀಟ್ ಕವರ್ ಏನು ಹಾಕ್ಸೋರಲ್ಲ, ತುಂಬಾ ಕಂಫರ್ಟೇಬಲ್ ಐತೆ, ತುಂಬ ಅಂದರೆ ತುಂಬ ಕಂಫರ್ಟೇಬಲ್ ಇದೆ. ಸೊ ರಿಯಲಿ ಲೈಕ್ ದ ಮಾಡಿಫಿಕೇಶನ್. ಆಮೇಲೆ ರ್ಯಾಪ್ ಮಾತ್ರ ಕ್ರೇಸ್ ಆಗಿದೆ. ಅವ್ರ ಹೆಸರೆಲ್ಲ ಹಾಕ್ಸವ್ರೆ ತನೈ ಅಂತ, ಗೊತ್ತೇ ಆಗಲ್ಲ, ಅದೊಂಥರ ಜಾಪನೀಸ್ ವರ್ಡ್ಸಲ್ಲಿ ಹಾಕ್ಸಿದ್ದಾರೆ ತನೈ ಅಂತೇಳಿ. ಫುಲ್ ಹೆವಿ ಖರ್ಚು ಮಾಡವ್ರೆ. ಆಮೇಲೆ ಹ್ಯಾಂಡಲ್ ಗ್ರಿಪ್ಸು ಕೂಡ ಅಷ್ಟೇ, ಏನು 150-200 rupees ಹಾಕ್ಸವ್ರೆ, ಬಟ್ ಕ್ರೇಜಿ ಆಗಿದೆ ಗ್ರಿಪ್ಪು. ಒಂಥರ ಎಲ್ಲ ನಿಮಗೆ ಈ ಥರ ಪ್ಯಾಟರ್ನ್ ಎಲ್ಲ ಕೊಟ್ಟವ್ರು ನೋಡಿ, ಫುಲ್ಲು ಗ್ರಿಪ್ ಕೊಡುತ್ತೆ ನಿಮಗೆ. ಸೊ ನಾನು ಈ ಗಾಡಿ ಮೇಲೆ ಆಲ್ರೆಡಿ ಈ ಗಾಡೀಲಿ ಏನೇನು ಫೀಚರ್ಸ್ ಸಿಗುತ್ತೆ, ಆಮೇಲೆ V3 ಇದಕ್ಕೂ ಏನು ಡಿಫ್ರೆನ್ಸು ಎಲ್ಲ ಹೇಳ್ಬಿಟ್ಟಿದ್ದೀನಿ. ಆ ವಿಡಿಯೋದು ಲಿಂಕ್ ಬಂದು ಇಲ್ಲಿ ಐ ಬಟನಲ್ಲಿ ತೋರಿಸ್ತಾ ಇದೆ, ಅದನ್ನು ಹೋಗಿ ನೋಡಿ. ಸೀರಿಯಸ್ಲಿ ಗುರು, ಆ ಮಿರರು 2000 ಕೊಟ್ಟವ್ರೆ, ಬಟ್ ದಟ್ ಈಸ್ ಓನ್ಲಿ ಫಾರ್ ಲುಕ್ಸ್. ಸೊ ಲುಕ್ಸ್ ಮ್ಯಾಟರ್ ಆಗೋರಿಗೆ ಪರ್ಪಸ್ ಮ್ಯಾಟರ್ ಆಗಲ್ಲ, ಆ ಥರ ಇದು. ಸೊ ಏನಂದ್ರೆ ಏನು ಕಾಣ್ತಾ ಇಲ್ಲ, ಒಂದು ಸುಮ್ಮನೆ ಏನೋ ಒಂದು ಜಲಕ್ಕೆ ಒಂಥರ ಬರೀ ಒಂದು ಇಷ್ಟೇ ಇಷ್ಟು, ಏನೋ ಹಿಂದೆ ರೋಡ್ ಕಾಣಬೇಕು ಕಾಣಿಸ್ತಾ ಇತ್ತು ಅಷ್ಟೇ, ಬಟ್ ಯಾರು ಬರ್ತಾವ್ರೆ ಏನು ಬರ್ತೈತೆ ಏನು ಗೊತ್ತಾಗಲ್ಲ, ಬಟ್ ಲುಕ್ಸ್ ಮಾತ್ರ ಸೆಕ್ಸಿ ಆಗಿದೆ. ಸೊ ಇಷ್ಟೇ ಗೈಸ್ ಈ ವಿಡಿಯೋಗೆ, ಇದು ಬಂದು R15 V4 ಮಾಡಿಫಿಕೇಶನ್ ಬಗ್ಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಇದೇ ಥರ ಕಂಟೆಂಟ್ನ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಹೆಂಗೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ಸಿಗೋಣ, ಟೇಕ್ ಕೇರ್, ಸಿ ಯು, ಬಾಯ್ ಬಾಯ್.